السلام عليكم ورحمة الله وبركاته. لك الحمد يا الله، والصلاة والسلام عليك يا سيدي يا رسول الله. أما بعد، فأعوذ بالله من الشيطان الرجيم، بسم الله الرحمن الرحيم، وكونوا مع الصادقين. وقال سيدنا رسول الله صلى الله عليه وسلم: تحفة المؤمن الموت. صدق رسول الله صلى الله عليه وسلم. نگاہ مفتی اعظم کی ہے یہ جلوہ گیری، نگاہ مفتی اعظم کی ہے یہ جلوہ گیری، چمک رہا ہے جو اختر ہزار آنکھوں میں. قریہ قریہ، بستی بستی، قریہ قریہ، بستی بستی، علم کا دریا، علم کا ساگر. اللہ رب محمد صلی اللہ علیہ وسلم، نحن عباد محمد صلی اللہ علیہ وسلم، صلی اللہ وسلم علیک یا رسول اللہ. عزیزان ملت، اصل تقریر مقرر اہل سنت حضرت مولانا شریف سعدی استاد، جو طیبہ گارڈن کے صدر مدرس ہیں، ایک فعال عالم دین ہیں، ایک متحرک عالم دین ہیں. انشاءاللہ وہ آپ کی مادری زبان کنڑ میں انشاءاللہ کچھ مفید باتیں آپ تک پہنچانے کی کوشش کریں گے. آج میں کچھ کہنے کے قابل اور لائق نہیں، اس لیے کہ ہمارا سب کچھ حضور تاج الشریعت ہے. تاج الشریعت کی رحلت عالم اسلام کے جید علماء، ہند تو ہند ہے، پاک تو پاک ہے، جہاں اسلام کی سب سے بڑی یونیورسٹیاں ہیں، جہاں اسلام کے سب سے اسکالر رہتے ہیں، سب علماء متفق ہو کے کہتے ہیں دنیا سے آج تقوی کی ایک صورت چلی گئی ہے. دکھاوے کے لیے یا کسی کو خوش کرنے کے لیے حضور تاج الشریعت نے کبھی قدم نہیں اٹھایا ہے. اللہ کے حبیب محمد رسول اللہ صلی اللہ علیہ وسلم نے فرمایا تھا کہ میرے بعد دین پر فتنے آئیں گے، دین پر فساد آئے گا، دین کو مٹانے کے لیے چاروں طرف سے کوشش کی جائے گی، لیکن میرے چلے جانے کے بعد میرے علماء میرے وارث رہیں گے. ہر فتنے کو ڈھانے کی اللہ نے میری امت کے علماء کو طاقت عطا فرمائی ہے. چند منتخب علماء میں حضور تاج الشریعت ہیں. 1975 کا اگر آپ مطالعہ کریں گے، راشٹر دلی نے 1975 ایمرجنسی تروگا ایلارگ آشچرواگ بودو آکال دیر سرکار نسبندی اندو کارون داری جارک ترتار ویرڈے مکلو ساکو انتو ایمرجنسی کے دور ہے. بڑے بڑے منسٹر، بڑے بڑے پیسے والے، بڑے بڑے ادھیکاری حکومت کے خلاف نہیں بول سکتے ہیں. ایمرجنسی ٹیم علی اسٹے در ادھیکاری در کھوڑا حکومت ہی نہ سرکار دی ورتھا ماتر کیا رگو آگتا ہے لیلا، جو بات کرتا ہے ویتھوٹ آرز اسے کیا ہے ارسٹ کیا جاتا تھا، کچھ چھوڑانے کو تیار نہیں تھا. جب اندرا کا زمانہ تھا 1974 میں، جب اندرا نے یہ قانون لایا کہ نسبندی کرو، دو بچے کرو، بھارت کی سنکھیا بڑھ رہی ہے، سنکھیا کو کنٹرول کرو، اس نے چند مولویوں کو پیسے دے کے خریدے. اس وقت دارالعلوم دیوبند کے مفتی قاری طیب صاحب نے فتویٰ دیا کہ نسبندی کرانا جائز ہے. آگا اللہ سرکار آلو یہ مجبور آگے دے فتویٰ کر دے دیر ارشتاک بودھیں تو بھئے دندہ تب تبدیغ جماعتنا دار العلوم دیوبندینا مفتی فتویٰ کر دارے ناو مجبور آگے دے وے ایگا انڈی دلی نسبندی ماردو جائز آگے بے کند. نسبندی کرانا ہندوستان میں جائز ہونی چاہیے، قاری طیب کا فتوہ ہے جو تبلیغی جماعت کے ہیں. جب یہ فتوہ برلی میں پہنچا تو حضور تاج الشریعت کو سیدی سرکار حضور مفتی اعظم ہند رضی اللہ عنہ، جو سرکار کے نانا ہیں، ان کے حکم سے بہت نوجوان عالم دین فتوہ دیتا ہے. اے ہندوستان کی حکومت، حکومت تمہارے پاس ہے، نبی کی شریعت ہمارے پاس ہے، جان دینے کو تیار ہیں، جو جان پوچھو تو جان دیں گے، جو مال مانگو تو مال دیں گے.
बरेली ने हमेशा हक का साथ दिया है। तो दत्ताश्रय कहते हैं, जो जान पूछो तो जान देंगे, जो माल मांगो तो माल देंगे, मगर न होगा ये हर किस्म से, नबी का जाहो जलाल देंगे। हुजूर था जो शरिया ने फतवा दिया, नसबंदी हराम है, नसबंदी हराम है, नसबंदी हराम है। यार को तेरी अल्लाह टाइम 1975 ಅಲ್ಲಿ ಮುಸ್ಲಿಮ್ಗಳು ಮಕ್ಕಳು ಜಾಸ್ತಿ ಮಾಡ್ತಾ ಇದ್ದಾರೆ, ಎರಡೇ ಮಕ್ಕಳು ಸಾಕು ಅಂತ ಹೇಳಿ ನೂರಾರು ಪುರುಷರಿಗೆ ಕೊಂಡೋಗಿ ಆಪರೇಷನ್ ಮಾಡಲಾಯಿತು, ಮಹಿಳೆಯರಿಗೆಲ್ಲ ಪುರುಷರಿಗೆ ಆಪರೇಷನ್ ಮಾಡ್ತಾ ಇದ್ದರು, ಹೇಗಾದ್ರು ಮಕ್ಕಳು ಆಗಬಾರ್ದಂತ. ಯಾರು ಫತ್ವಾ ಕೊಡ್ತಾರೋ ಅರೆಸ್ಟ್ ಮಾಡ್ತಾ ಇದ್ದಾರೆ. ಆ ಟೈಮಲ್ಲಿ ಇಡೀ ಅಖಂಡ ಭಾರತದಲ್ಲಿ ಫತ್ವಾ ಕೊಟ್ಟಿದ್ದಾರೆ ಒಬ್ಬರೇ ಮುಫ್ತಿ, ಸೈಯದುನ ತಾಜುಶರಿಯ ಅಲ್ಲಾ ಅಖ್ತರ್ ರಜಾಖನ್ ಅಲ್-ಅಜ್ಹರಿ. ಇಸ್ಲಾಮ್ ನಸ್ಬಂದಿ ಹರಾಮ್ ಹೇ, ನಸ್ಬಂದಿ ಹರಾಮ್ ಹೇ. ಇಂದಿರಾನೆ ತಾರೀಖ್ ಪಡ್ ಲೇ, ಇಂದಿರಾ ಉಸ್ ವಕ್ತ್ ಕಿ ಪ್ರೈಮ್ ಮಿನಿಸ್ಟರ್ ಬರೇಲಿ ಜಾತಿ ಹೇ, ಕಹತೆ ಹುಜೂರ್ ಚಂದ ದಿನ ಕೆ ಲಿಯೆ ಫತ್ವಾ ವಾಪಸ್ ಲೇ ಲೇ. ಕಹಾ ಯಾ ಜೋ ಫತ್ವಾ ದೇತೆ ಹೇ ಯೆ ಕುರಾನ್ ದೇಖಕರ್ ದೇತೆ ಹೇ, ಹದೀಸ್ ದೇಖಕರ್ ದೇತೆ ಹೇ, ಮೂಹ ದೇಖಕರ್ ಫತ್ವಾ ನಹೀ ದಿಯಾ ಜಾತಾ ಹೇ. ಮುಖ ನೋಡಿ ಫತ್ವಾ ಕೊಡೋ ರೂಢಿ ಇಲ್ಲ. ನಾವು ಫತ್ವಾ ಕೊಡ ಶರೀಅತ್ ಪರವಾ ಸರ್ಕಾರ ಬೀಳ್ಬೋದು, ಆದರೆ ನಾವು ಕೊಟ್ಟಿರೋ ಫತ್ವಾ ಹಿಂದೆ ತೆಗೆದು ಸಾಧ್ಯವಿಲ್ಲ ಅಂತ ಆ ಟೈಮಲ್ಲಿ ಈ ನಮ್ಮ ಹಿಂದೂಸ್ತಾನಲ್ಲಿ ಆ ಒಂದು ಆಲಿಮ್ ನಿಂತರೆ ಅದು ತಾಜು ಶರಿ ಅಲ್ ಅಖ್ತರ್ ರಜಾ ಅಜ್ಹರಿ ಆಗಿದ್ದರು. ಆಪನೆ ದೇಖಾ 1975 ಕೆ ಎಲೆಕ್ಷನ್ ಮೇ ಇಂದಿರಾ ಕೋ ಮಾತ್ ಖಾನಿ ಪಡಿ, ನೀಚೆ ಗಿರ್ನ ಪಡ, ಲೇಕಿನ್ ತಾಜು ಶರಿ ಕಾ ಫತ್ವಾ ಆಜ್ ಭಿ ಜಿಂದಾ ಹೈ, ಸುಬಹ ಕಯಾಮತ್ ತಕ್ ಜಿಂದಾ ರಹತಾ ಹೈ. ತೋ ಯೇ ಕಿ ಜಯ್ಯದ ಆಲಿಮ್ ದೀನ್ ಕಿಸೀ ಕೆ ಸಾಮ್ನೆ ಅಪ್ನೆ ಸರ್ ಕೋ ನಹೀ ಝುಕಾಯೆ ಥೆ. ಕಹಾ ಕಿ ಟಿ ವಿ ಕೆ ಸಾಮ್ನೆ ಆನಾ ಹರಾಮ್ ಹೈ, ಜಿಂದಗಿ ಭರ್ ಅಪ್ನೆ ಫತ್ವೆ ಅಪ್ನೆ ಫತ್ವೆ ಪರ ಸಾಬಿತ್ ಕದಮ ರಹೆ, ಜಿಂದಗಿ ಭರ್ ಆಪ್ಕೆ ಇಸ್ ಫತ್ವೆ ಪರ ಸಾಬಿತ್ ಕದಮ ರಹೆ. ಕೆ ಬಡೆ ಬಡೆ ಆಯೆ, ಲೇಕಿನ್ ಕಿಸಿ ಮೇ ಹಿಮ್ಮತ್ ನಹಿ ಥಿ ಕಿ ಸರ್ಕಾರ ತಾಜು ಶರಿಯಾ ಕಾ ಮುಕಾಬಿಲಾ ಕರ್ ಸಕೆ. ಏಕ್ ಜಯ್ಯದ ಆಲಿಮ್ ದೀನ್ ಹೈ. ತೋ ಇಸ್ಲಿಯೇ ಅಜೀಜ್ ಆಲಿಮ್ ಇಸ್ಲಾಮಿಯಾ, ಯೇ ಮೌತ್ ಕ್ಯಾ ಹೈ, ಏಕ್ ಕಾಫಿರೋ ಕೆ ಲಿಯೇ ಮೌತ್ ಹೈ, ಲೇಕಿನ್ ಆಶಿಕೋ ಕೆ ಲಿಯೇ ನಬಿ ಕಿ ಮುಲಾಕಾತ್ ಕಾ ಜ಼ರಿಯಾ ಮೌತ್ ಹೈ. ಮೌತ್ ಹೈ, ಯೇ ನಬಿ ಸೇ ಮುಲಾಕಾತ್ ಕಾ ಸಬಬ್ ಮೌತ್ ಹೈ. ಆಪ್ನೆ ಸುನಾ ಹೋಗಾ ಸೈಯದನಾ ಬಿಲಾಲ್ ಹಬಶಿ ರಜಿಯಲ್ಲಾಹು ಅನ್ಹು, ಜಬ್ ಇನ್ ವಕ್ತ್ ಇಂತಿಕಾಲ್ ಕರೀಬ್ ಹೈ, ಇಂತಿಕಾಲ್ ಕಿ ಘಡಿಯಾ ಕರೀಬ್ ಹೈ, ತೋ ಉನ್ಕಿ ಬೀವಿ ಉನ್ಕೆ ಸರಾನೆ ಬೈಠ ಕೆ ಕಹತಿ ಹೈ, ಹಾಯ್ ಹಾಯ್ ಮೇರೆ ಸರ್ ಕೆ ತಾಜ್ ಕೆ ಇಂತಿಕಾಲ್ ಹೋ ರಹಾ ಹೈ, ಮೇರೆ ಶೌಹರ್ ಕೆ ಇಂತಿಕಾಲ್ ಹೋ ರಹಾ ಹೈ, ಮೈ ಬೇವಾ ಹೋ ರಹಿ ಹೂ, ಮೇರೆ ಬಚ್ಚೆ ಯತೀಮ್ ಹೋ ರಹೆ. ಹಾ ಗಮ್ ಕಾ ಮಾಹೋಲ್ ಹೈ, ಹಾ ಗಮ್ ಕಾ ಟೈಮ್ ಹೈ. ತೋ ಸೈಯದನಾ ಬಿಲಾಲ್ ಹಬಶಿ ಉಠ ಕೆ ಬೈಠ ಜಾತೆ ಹೈ, ಕ್ಯಾ ಕಹತಿ ಹೈ, ಗಮ್ ಕಾ ದಿನ್ ಬಂದ್ ಕರೋ, ಗಮ್ ಕಾ ದಿನ್ ನಹೀ ಹೈ, ಕಲ್ ಮುಹಮ್ಮದ್ ಸೆ ಮುಲಾಕಾತ್ ಕಾ ದಿನ್ ಆನೆ ವಾಲಾ ಹೈ, ಕಲ್ ಮುಹಮ್ಮದ್ ಸೆ ಮುಲಾಕಾತ್ ಕಾ ದಿನ್ ಹೈ. ಇಸೇ ಕೆ ಮೌತ್ ಕ್ಯಾ ಹೈ, ಹಬೀಬ್ ಸೆ ಮುಲಾಕಾತ್ ಕಾ ಜ಼ರಿಯಾ ಹೈ. ಇಸ್ಲಿಯೇ ವಕ್ತನ್ ಫವಕ್ತನ್ ಮೌತ್ ಕಿ ಘಡಿಯಾ ಚಕನಿ ಹೈ. ಇಸ್ಲಿಯೇ ಹುಜೂರ್ ತಾಜ್ ಶರಿಯಾ ಖುದಾ ಕೆ ಹುಕುಮ್ ಪರ ದಾರೆ ಫಾನಿ ಸೆ ಕೋಚ್ ಕರ್ ಗಯೆ. ಜಹಾಂ ಅಪ್ನೆ ವಕ್ತ್ ಕೆ ಆಲಿಮ್ ದೀನ್ ಥೆ, ವಹೀಂ ಅಪ್ನೆ ವಕ್ತ್ ಕೆ ಕುತುಬ್ ಭಿ ಥೆ, ವಹೀಂ ಅಪ್ನೆ ಅಪ್ನೆ ಗೌಸ್ ಕೆ ಅಪ್ನೆ ವಕ್ತ್ ಕೆ ಗೌಸ್ ಭಿ ಥೆ. ಜಯ್ಯದ್ ಆಲಿಮ್ ದೀನ್ ಹೈ. ಕೈ ದಫಾ ಟ್ರೈನ್ ಚಲೇ ಗಯಿ, ಲೋಕ ಕಹತೆ ಹುಜೂರ್ ಟ್ರೈನ್ ಆ ರಹಿ ಹೈ, ಕಹತೆ ಟ್ರೈನ್ ಕಹಾ ಆಯೇಗಿ, ಜಬ್ ತಕ್ ಮೇರಿ ನಮಾಜ್ ಖತಮ್ ನಾ ಹೋಗಿ ಟ್ರೈನ್ ಆಗೇ ನಹೀ ಬಢ್ ಸಕ್ತಿ, ಏಕ್ ನಹೀ ದೋ ನಹೀ. ಕೈ ದಫಾ ಐಸಾ ಹುವಾ ಹೈ ತಾಜು ಶರಿಯಾ ಕಿ ಜಬ್ ತಕ್ ನಮಾಜ್ ಮುಕಮ್ಮಲ್ ನಹೀ ಹೋತಿ ಹೈ, ಟ್ರೈನ್ ಆಗೇ ನಹೀ ಬಢ್ತಿ ಹೈ. ಆಯೇ ಹೈ ಏಕ್ ಜಗಾ ದಯಾ ಬನಾ ಕಿ ಫಿತ್ನಾ ಮಚಾತೆ ಹೈ, ಅಹ್ಲ್ ಸುನ್ನತ್ ಕಾ ವಹಾಂ ಜೋ ಇತ್ತೆಫಾಕ್ ಥಾ ಉಸೆ ತೋಡ್ ಕೆ ಚಲೇ ಜಾತೆ ಹೈ. ಏಕ್ ಸುನ್ನಿ ಆಲಿಮ್ ಕಹತೆ ಹೈ, ಮೈನೆ ದೇವಬಂದಿಯೋ ಕೆ ಸಾರೆ ಪೈಂಟ್ ಕೋ ನೋಟ್ ಕಿಯಾ, ತಾಕಿ ಕಲ್ ಕಿಸಿ ಸುನ್ನಿ ಆಲಿಮ್ ಸೆ ಇಸ್ಕಾ ರದ್ದ್ ಕರಾಊಂ, ಲೇಕಿನ್ ಮುಜೆ ಏಕ್ ಭಿ ಸುನ್ನಿ ಆಲಿಮ್ ನಹೀ ಮಿಲಾ. ಚುನಾಚೆ ಏಕ್ ಚಂದ್ ದಿನೋ ಕೆ ಬಾದ್ ತಾಜ್ ಶರಿಯಾ ಹಮಾರೆ ಇಸ್ ಗಾಂವ್ ಆಯೇ, ಮೈ ಕೋಶಿಶ್ ಕಿಯಾ ಕೆ ತಾಜ್ ಶರಿಯಾ ತಕ್ ಪಹುಂಚೂಂ, ಮೈ ಖತ್ ದೂಂ, ಲೇಕಿನ್ ಮುಜೆ ಮೌಕಾ ನಹೀ ಮಿಲಾ, ಮೈ ಪೀಚೆ ರಹ ಗಯಾ. ಲೇಕಿನ್ ಮೈ ತಅಜ್ಜುಬ್ ಮೇ ಪಡ್ ಗಯಾ, ಹುಜೂರ್ ತಾಜ್ ಶರಿ ಸ್ಟೇಜ್ ಪರ್ ಬೈಠ ಕರ್ ಜಿತ್ನೆ ಮೇರೆ ಸವಾಲಾತ್ ಥೆ ಸಬ್ ಕಾ ಜವಾಬ್ ದೇತೆ ಚಲೇ ಜಾತೆ ಹೈ. ಇಸ್ಲಿಯೇ ದೋ ಸಾಲ್ ಪಹಲೆ ಬರ್ಡನ್ ಮೇ ಅಫ್ರಿಕಾ ಮೇ ಹಜರತ್ ತಾಜ್ ಶರಿಯಾ ಕಾ ಆಂಕ್ ಆಪರೇಷನ್ ಹೋತಾ ಹೈ. ಕಣ್ಣಿನ ಆಪರೇಷನ್ ಮಾಡುವಾಗ ಡಾಕ್ಟರ್ ಹೇಳುತ್ತಾರೆ, ಮತಿ ತಪ್ಪಿಸಬೇಕು, ಹೋಶ್ ನಿಕಾಲ್ನಾ ಜರೂರಿ ಹೈ, ಸಖತ್ ಬಡ ಆಪರೇಷನ್ ಹೈ, ಆಪ್ 80 ಸಾಲ್ ಕೆ ಬೂಢೆ ಹೈ, ಸಂಭಾಲ್ ನಹೀ ಸಕ್ತೆ ಹೈ. ಡಾಕ್ಟರ್ ಕಹತೆ ಹೈ, ತಾಜು ಶರಿಯಾ ಕಹತೆ ಹೈ, ನಶೆ ಕಿ ದವಾ ಖಾನಾ ಯೇ ಹರಾಮ್ ಹೈ, ಮೈ ಬೈಠಾ ರಹೂಂಗಾ ಆಪ್ ಆಪರೇಷನ್ ಕರ್ತೆ ರಹನಾ ಹೈ, ಮೈ ಬೈಠಾ ರಹೂಂಗಾ ಅಬ್ ಆಪರೇಷನ್ ಕರ್ತೆ ರೇ. ಡಾಕ್ಟರ್ ಹೈರಾನ್ ಹೈ, ಕಹತಾ ಕಿ ಮೈನೆ ಬಗೈರ್ ಹಜ್ಜೆ 80 ಸಾಲ್ ಕಿ ಬೂಢೆ ಕಾ ಪಹಲಿ ಬಾರ್ ಆಪರೇಷನ್ ಕಿಯಾ, ಏಕ್ ಗಂಟಾ ಆಪರೇಷನ್ ಕಾ ಪೂರಾ ನಹೀ ಹುವಾ ಥಾ ಕಿ ತಾಜು ಶರಿಯಾ ಮುಸ್ಕುರಾತೆ ವಾರ್ಡ್ ಸೆ ಬಾಹರ್ ತಶರೀಫ್ ಲಾತೆ ಹೈ.
तो ये था जो शरिया हैं, दो साल पहले हमारे हिंदुस्तान के बंगला की जानिब एक मजजूब रहते थे, एक मजजूब हैं, इंतकाल होता है तो सारे पांव सुकड़ जाते हैं। नम्मा इंडिया ले आप, वेस्ट बंगाल ले, उन तो मजजूब मस्तान और वफात आगता है, वफात आते और कई खाल मुद्दे आयत ಕಾಲು ಕೂಡ ಸರಿ ಆಗ್ತಾ ಇಲ್ಲ, ಕೈ ಸರಿ ಆಗ್ತಾ ಇಲ್ಲ, ಒಂದು ದಿನ ಆಯಿತು, ಎರಡು ದಿನ ಆಯಿತು, ಡಾಕ್ಟ್ರು ಬರ್ತಾರೆ, ಮಸಾಜ್ ಮಾಡೋರು ಬರ್ತಾರೆ, ಯಾರೂ ಕೂಡ ಬಾದು ಅವರ ಬಾಡಿ ಸರಿ ಮಾಡಲಿಕ್ಕೆ ಯಾರಿಗೂ ಸಾಧ್ಯವಾಗುವುದಿಲ್ಲ. ಎರಡು ದಿನದ ನಂತರ ಆ ಊರಿಗೆ ಬಂದಿದ್ದು ಸಯ್ಯದುನ ತಾಜು ಶರಿಯ ಅಲ್ಲಾ ಮತ್ತು ರಜಕನ ಝಹರಿ. ಎಲ್ಲರೂ ಹೇಳ್ಬಂದು ಹೇಳ್ತಾರೆ, ಶೇಖರು ಈ ರೀತಿ ಆಗಿದೆ, ಒಂದು ಮಜೂದು ಬಿದ್ದರು, ಅವರ ಫಾತ್ ಆಗಿದ್ದಾರೆ, ಅವರ ಕೈ ಅವರ ಕಾಲಿನ ಮುದ್ದೆ ಆಗಿದೆ, ಅವರು ಗುಸುಲ್ ಕೊಡೋದು ಹೇಗೆ, ದಫನ್ ಮಾಡಿದೆ ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳುವಾಗ ಅವರ ಹತ್ತಿರ ಬಂದು ಕಿವಿಯಲ್ಲಿ ಒಂದು ಮಾತು ಹೇಳ್ತಾರೆ, ಏನು ಅಲ್ಲಾಹು ಆಲಂ, ಒಂದು ನಿಮಿಷದಲ್ಲಿ ಶರೀರ ಸರಿ ಆಗ್ತದೆ. ಕ್ಯಾ ಬೋಲೇ ಹೇ ಅಲ್ಲಾ ಜಾನೆ, ಉಸ್ ಮಜ್ಜೂಬ್ಗೆ ಕಾನ್ಗೆ ಕರೀಬ್ ಗೇ ದೋ ಲಫ್ಜ್ ಬೋಲೆ ಮಯದ ಸೀದಿ ಹೋ ಜಾತಿ ಹೇ ಆಪ್ಕೆ ಖುಲಫಾ ಆಪ್ಕೆ ತಲಾಮೀದ್ ಆಪ್ಕೆ ಅಕೀದತ್ ಮಂದ್ ಕಹತೆ ಹೇ ಹುಜೂರ್ ಆಪ್ನೆ ಕ್ಯಾ ಫರ್ಮಾಯಾ ಹೇ ಆಪ್ನೆ ಕ್ಯಾ ಕಹಾ ಹೇ ಕಿ ಯೇ ಮಯದ ಸೀದಿ ಹೋ ಗಈ ಹೇ ತೋ ಫರ್ಮಾತ ಮೈನೆ ಕುಚ್ ನಹೀ ಕಹಾ ಮೈನೆ ಕಹಾ ಮಜ್ಜೂಬ್ ಸಾಹಬ್ ತುಮಾರೇ ಜನಾಜೆ ಕಿ ಇಮಾಮತ್ ಕೆ ಲಿಯೆ ಅಖ್ತರ್ ರಜಾ ಆಯಾ تمہارے جنازے کی نماز کے لیے اختر رضا آیا ہے یہ سننا تھا میں ساری کی ساری سیدھی ہو جاتی ہے اس لیے عزیزان میں اسلامی اپنے وقت کے غوث اور اپنے وقت کے قطب ہیں حضرت سید تاج شری علامہ اختر زخان ازہری آپ نے دیکھا ہوگا حرمین شریفین جاتے ہیں مکہ مکرمہ جاتے ہیں مدینہ منورہ جاتے ہیں ایک منٹ کسی کو کھڑنے نہیں دیتے ہیں جالیوں کے سامنے دو منٹ کھڑنے نہیں دیتے ہیں شرک ہے بدعت ہے حرام ہے یہ کہہ کے روکتے ہیں دو سال پہلے میں گنبد خضرا کو دیکھ کر اس کا مزہ لوٹ رہا ہوں فجر کا ٹائم ہے ٹھنڈی ٹھنڈی سورج کی سوائیں گنبد خضرا کو منور کر رہی ہے خراما خراما ہوائیں چل رہی ہے میں بھی مست ہو کر گنبد خضرا کی طرف دیکھ رہا ہوں دیکھے پیچھے کی بہت بڑی جماعت جا رہی ہے اٹھ کے کھڑ کے دیکھا تو سید و سرکار تاج شریعت تشریف لا رہے ہیں وہ سب مل کے باب جبریل کی طرف گئے میں ان کے مرید کی اشارہ کہتے ہیں منع ہے نا جانا وہاں سے منع ہے تو انہیں کہ ಖಾಮೂಶ್ ಬೇಟು ಬಾಬು ಜಿಬ್ರೀಲ್ ಸಜಾತೆ ಬಾಬು ಜಿಬ್ರೀಲ್ ಯಾರಿಗೂ ಹೋಗ್ಲಿಕ್ಕೆ ಅವಕಾಶ ಕೊಡೋದಿಲ್ಲ ಎಷ್ಟೇ ದೊಡ್ಡ ಶೇಖ್ ಬಂದರು ಹಿಂದೆ ಬಗ್ಲಿಸ್ತಾರೆ ಬಾಬು ಸಲಾಮಿಂದನೇ ಬರಬೇಕು ಅಂದ್ರೊಂಡು ಹೋಗಿ ಬೆಳಿಗ್ಗೆ ನಮಾಜ್ ಟೈಮಲ್ಲಿ ಬರುವಾಗ ಬಾಬು ಜಿಬ್ರಿ ಸೀದ ಬಾಬು ಜಿಬ್ರಿ ಹತ್ರ ಹೋಗಿ ಒಂದು ಪೊಲೀಸ್ ಒಂದು ಮೊತ್ತವ ಯಾರು ಮಾತಾಡೋ 20 ನಿಮಿಷದಿಂದ ಅಧಿಕ ರೋದಾ ಶರೀಫ್ ಹತ್ತಿರಗೊಂಡು ಅವರಿಗೆ ಸಲಾತು ಸಲಾಮ್ ಹೇಳಿ ದುವಾ ಮಾಡಿ ಕೈಯಿತ್ತು ದುವಾ ಮಾಡಿ ಹಿಂದೆ ತಿರುಗಿ ಬರುವ ಒಂದೇ ಒಂದು ಮೊತ್ತವ ಮಾತನಾಡಿದ್ವಿ ಅವ್ರಿಗೆ ಶ್ವಾಸ ತಗೊಳ್ಳೋದಕ್ಕೆ ಸಾಧ್ಯ ಹೋಗ್ತಾ ಇರಲಿಲ್ಲ ತು ಏ ایسے بے شمار ہزارہ ہزار کرامتوں کے مالک ہیں سب سے بڑی کرامت یہ ہے کہ تاج شریک متسلب شریعت پر عمل کرنے والے عالم دین ہیں تو اس لیے اہل سنت کے علماء کا انتقال قیامت کی نشانی ہے یہ 4-5 سال میں شارح بخاری علامہ شریف الحمجدی صاحب بحر العلوم مفتی عبد المنان صاحب صوفی ملت علامہ نظام الدین صاحب ادھر کیرل میں جائیں تو سید تاج العلماء اس کے بعد سید نور العلماء اسی طرح سید شمس العلماء ایک سے ایک بڑا اکابر بہت قریب کے ٹائم میں بڑے بڑے علماء دنیا سے جا رہے ہیں حبیب کونین محمد الرسول اللہ صلی اللہ علیہ وسلم ارشاد فرماتے ہیں قیامت کی نشانی یہ ہے کہ اللہ زمین سے عالموں کو اٹھا لیتا ہے اللہ زمین سے عالموں کو اٹھا لیتا ہے اس لیے عزیز عالم اسلامی علماء کے قریب رہیں ان کے ساتھ جو ہے اسی کا ایمان محفوظ ہے عالموں کے ساتھ ہے اسی کا ایمان محفوظ ہے جو علماء سے دور ہے اس کا ایمان خطرے میں ہے اس اللہ ہم سب کو اولیاء کرام سے محبت کرنے اور صالحین کے نقش قدم پر چلنے کی توفیق عطا فرمائے آمین السلام علیکم ورحمۃ اللہ